ಒಂದೂವರೆ ವರ್ಷಗಳ ಹಿಂದೆ ಈ ಜಾಸ್ಮಿನ್ ಡಾಟ್ ಫೈ ಅಂತ ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಕೆಲವು ಕಡೆ ಮನಸ್ಸಲ್ಲಿ ಭಯ ಇತ್ತು. ಯಾಕಂದರೆ ಈ ಒಂದು ಸಬ್ಜೆಕ್ಟ್ ಬಂದ್ಬಿಟ್ಟು ದೆಹಲಿ ಸಾಮೂಹ್ಯ ಅತ್ಯಾಚಾರ ಅಂದರೆ ಆ ಒಂದು ವರ್ಷಗಳ ಹಿಂದೆ ತುಂಬ ಎಷ್ಟೋ ಅತ್ಯಾಚಾರಗಳಾಗಿದ್ದವು. ಬಟ್ ಅದಾದಮೇಲೆ ಆ ಒಂದು ರೇಪ್ ಅನ್ನೋ ಒಂದು ಇದಕ್ಕೆ ತುಂಬ ಇದಾಯಿತು, ತುಂಬ ಗಲಾಟೆ ಆಯಿತು, ಎಲ್ಲ ಕಡೆ ಆಯಿತು. ಹಾಗೆ ನಾವು ಈ ಸಬ್ಜೆಕ್ಟ್ನ ತಗೊಂಡೆ. ಈ ತಗೊಳ್ಳೋಕೆ ಕಾರಣ ಏನಂದರೆ ಈ ಜಾಸ್ಮಿನ್ ಡಾಟ್ ಫೈ ಅನ್ನೋದು ಪ್ರತಿಯೊಬ್ಬರ ಮನಸ್ಸಲ್ಲೂ ಉಳಿಬೇಕು. ಯಾಕೆ ನೋಡಿ, ಡೆಲ್ಲಿ ಇನ್ಸಿಡೆಂಟ್ನ ಇನ್ನು 10 ವರ್ಷ ಆದರೂ ಯಾರೂ ಮರೆಯೋಕ್ಕಾಗಲ್ಲ. ಹಾಗೆ ಜಾಸ್ಮಿನ್ ಡಾಟ್ ಫೈ ಅಂದರೆ ಈಗ ಪ್ರತಿಯೊಬ್ಬರು ಮೈಯನ್ನು ಜುಮ್ಮನುತ್ತೆ. ಯಾಕಂದರೆ ಆ ಒಂದು ಸಬ್ಜೆಕ್ಟ್ ನಮ್ಮ ಸಬ್ಜೆಕ್ಟ್ ಬಂದು ಆ ಡೆಲ್ಲಿ ಇನ್ಸಿಡೆಂಟ್ಗೆ ಸಂಬಂಧಪಟ್ಟಿದ್ದು. ಹಾಗೆ ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಈಗ ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿ ಮುಗಿದಿದೆ. ಯಾಕೆ ನಮ್ಮ ಪ್ರಕಾರ ತುಂಬ ಚೆನ್ನಾಗಿ ಬಂದಿದೆ. ಸೆನ್ಸಾರ್ ಸರ್ಟಿಫಿಕೇಟಿಂದ ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಬಟ್ ಅದು ಹೊರಡೋಕ್ಕೆ ಕಾರಣ ಅಂದರೆ ಸಿನಿಮಾದಿಂದ ಕಂಟೆಂಟ್ ಹಂಗೆ. ಯಾಕಂದರೆ ಅವರು ಹೇಳಿದ್ರು ತುಂಬ ಕಟ್ಟಿಂಗ್ಸ್ ಕೊಟ್ಟು ನಾವು ಯು ಬಾರಿ ಕೊಡ್ತೀನಿ ಅಂದರು. ಬಟ್ ನಾವೇ ಬೇಡ ಸರ್, ಏನೇ ಕೊಡಿ, ಯಾಕಂದರೆ ನಮ್ಮ ಸಬ್ಜೆಕ್ಟ್ ಇರೋದೇ ಎ. ಆ ಒಂದು ಕೆಲವೊಂದು ಘಟನೆಗಳನ್ನ ನಾವು ಎತ್ತಿಬಿಟ್ರೆ ಯಾವುದೇ ಕಾರಣಕ್ಕೂ ಅದು ಜನಗಳಿಗೆ ಥ್ರಿಲ್ಲಿಂಗ್ ಅನ್ಸಲ್ಲ. ಬಟ್ ಏನಕ್ಕೆ ಈ ಒಂದು ಮೆಸೇಜ್ ಸ್ಟೋರಿ ತೊಗೊಂಡ್ರೆ ಅಂದರೆ ಸಿನಿಮಾ ಅನ್ನೋದು ಒಂದು ಮಾಧ್ಯಮ. ಯಾಕಂದರೆ ಅದು ಕೆಲವರು ಎಂಟರ್ಟೈನ್ಮೆಂಟ್ ಅನ್ಕೊಂಡಿದ್ದಾರೆ, ಕೆಲವರು ಬಿಸ್ನೆಸ್ ಅನ್ಕೊಂಡಿದ್ದಾರೆ. ನನ್ನ ಪ್ರಕಾರ ಸಿನಿಮಾ ಅನ್ನೋದು ಒಂದು ಪವರ್ಫುಲ್ ಮಾಧ್ಯಮ. ಸಿನಿಮಾ ನೋಡಿ ಕಲಿಯೋಂಥ ಜನ ತುಂಬ ಜನ ಇದೆ ನಮ್ಮಲ್ಲಿ. ಯಾಕೆಂದ್ರೆ ನೋಡಿ, ಶಿವಣ್ಣ ಅವ್ರದ್ದು ಜೋಗಿ ಬಂದಾಗ ಕೂದಬರೋಕ್ಕೆ ಶುರು ಮಾಡಿದ್ರು, ಅನ್ಯೇನು ಬಂದಾಗ ಅದೇನೋ ಒಂದು ತಲೆಯಲ್ಲಿ ಮಾರ್ಕೊಳ್ಳೋಕೆ ಶುರು ಮಾಡಿದ್ರು. ಹೀಗೆ ಸಿನಿಮಾ ನೋಡಿದ್ರೆ ನಮ್ಮ ಜನ ಅದಕ್ಕೆ ನಾವೇ ಒಂದು ಹೀರೋನ, ನಾವೇ ಒಂದು ವಿಲ್ಲನ್ನ ಆ ಥರ ಆಗೋಕೆ ಹೋಗ್ತಾರೆ. ಹಾಗಾಗಿ ನಾವು ಸಿನಿಮಾದೊಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ, ಮೆಸೇಜ್ ಜೊತೆಗೆ ಎಂಟರ್ಟೈನ್ಮೆಂಟು. ಬಟ್ ಇಲ್ಲಿ ರಿಯಲ್ ಇನ್ಸಿಡೆಂಟ್ ತಕ್ಷಣ ಪ್ರತಿಯೊಬ್ಬರಿಗೆ ಅನಿಸುತ್ತೆ ಇದೇನಪ್ಪ, ಇದು ಒಂದು ಡಾಕ್ಯುಮೆಂಟ್ ಅಂತ ಮಾಡಿಬಿಟ್ಟಿದ್ದಾರೆ ಹಂಗೆ ಅನಿಸ್ಬೋದು. ಬಟ್ ನಿಜವಾಗ್ಲೂ ಅದು ಸುಳ್ಳು. ನಾವು ಕಮರ್ಷಿಯಲಿ ಏನೇನು ಬೇಕೋ ಟಚ್ಚು ಪ್ರತಿಯೊಂದು ಕೊಟ್ಟಿದ್ದೀರಿ. 4 ಸಾಂಗ್ ಇದೆ, 1 ಫೈಟ್ ಇದೆ, 1 ಡೆಲ್ಲಿ ಇನ್ಸಿಡೆಂಟ್ ಜೊತೆಗೆ ನಮ್ಮ ಒಂದು ಕಾಲ್ಪನಿಕ ಕಥೆನ ಮಿಕ್ಸ್ ಮಾಡಿ 70% ಆ ಒಂದು ನೈಜ ಕತೆ, 30% ರೀಲ್ ಸ್ಟೋರಿ ಅಂತ ಹೇಳ್ಬೋದು. ನಿಜಕ್ಕೂ ಖುಷಿ ಆಗ್ತಿದೆ. ದಯವಿಟ್ಟು ನಾನು ಕೇಳ್ಬೋದು ಅಂದೆ, ಹೊಸಬರಿಗೆ ಪ್ರೋತ್ಸಾಹಿಸಿ. ಹೊಸಬರು ಅನ್ನೋದಕ್ಕೆ ಸಿನಿಮಾ ನೋಡಿ ಅದು ಹೊಸದ ಇಲ್ಲ ಹೊಸಬರದ ಇಲ್ಲ ಹಳಬರದ ಅಂತ ಡಿಸೈಡ್ ಮಾಡಿ. ಸರ್, ಇಲ್ಲಿ ಮೆಸೇಜ್ ಏನಂತ ಮೇಡಮ್, ಇಲ್ಲಿ ಒಂದು ಹೆಣ್ಣು ಯಾವ ಥರ ರಕ್ಷಣೆಗೆ ಒಳಗಾಗಬೇಕು, ರೇಪ್ ಒಳಗಾದ ಒಂದು ಹೆಣ್ಣು ಎಷ್ಟು ನೋವು ಅನುಭವಿಸಾಳೆ, ಆ ನೋವು ಅನುಭವಿಸ್ಕೊಂಡ್ರೆ ಸಮಾಜ ಅವಳನ್ನ ಯಾವ ಥರ ನೋಡುತ್ತೆ, ಅದು ಬಿಟ್ಟು ಯಾವ ಥರ ನಾವು ಬದುಕಬೇಕು ಒಂದು ಹೆಣ್ಣಾದವಳು. ಮತ್ತು ಆ ರೇಪಿಸ್ಟ್ಗಳು ಪ್ರತಿಯೊಬ್ಬರು ಮೇಡಮ್ ಈ ಸಿನಿಮಾ ನೋಡಿದಾಗ ಅವ್ರು ಒಂದೇ ಅಂಥದ್ದು, ಪ್ರತಿಯೊಬ್ಬ ವ್ಯಕ್ತಿ ನಾಳೆ ದಿನ ಯಾವಾಗ ರೇಪ್ ಮಾಡೋಕ್ಕೋ ನಮ್ಮ ಜಾಸ್ಮಿನ್ ನೆನಪಾದರೆ ಖಂಡಿತ ಅವ್ನು ರೇಪ್ ಮಾಡೋಕ್ಕೋಗಲ್ಲ. ಒಂದು ಸಲ ಯೋಚನೆ ಮಾಡ್ತಾನೆ, ಓ ಹಂಗಾಗ್ಬಿಡುತ್ತೆ ನನಗೂ ಅಂತ ಆ ಭಯ ಮನಸ್ಸಲ್ಲಿರುತ್ತೆ. ಹೆಣ್ಣಿನ ಒಂದು ಜಾಗ್ರತೆ ಮೂಡಿಸಿದ್ದೀವಿ ಈ ಸಿನಿಮಾಯಿಂದ. ಖಂಡಿತ ನಾವು ಕೆಲವೊಂದು ವಿಷಯಗಳನ್ನ ಡೆಲ್ಲಿಗೆ ಸಹ ಹೋಗಿ ಅಲ್ಲಿ ಭೇಟಿ ಕೊಡಿ, ಅಲ್ಲಿನ ಜನಗಳ ಹತ್ರ ಕೆಲವು ವಿಷಯ ತಿಳ್ಕೊಂಡಿದ್ದೀರಿ. ಯಾಕೆ ಆ ಒಂದು ವಿಷಯ, ಯಾಕಂದರೆ ಎಲ್ಲರೂ ಎಲ್ಲ ವಿಷಯದಲ್ಲೂ ಗೊತ್ತಿರೋಂಗೆ ರೇಪ್ ಅಂದರೆ ಬರೀ ರೇಪ್ ಆಗ್ತದೆ ಇದಾಗ್ತಾಯಿತ್ತು. ಬಟ್ ಅಷ್ಟು ಕ್ರೂರ ಮಾಡಬೇಕಂದ್ರೆ ಏನು, ಆ ಹಿಂದೆ ಏನೋ ಒಂದಿದೆ ಅಂತ ನಮಗನ್ನಿಸ್ತು. ಹಾಗೆ ನಾವು ವಿಷಯಗಳು ಕಲೆಕ್ಟ್ ಮಾಡಿದಾಗ ಅಲ್ಲಿ ಆ ಒಂದು 5 ಜನ ರೇಪಿಸ್ಟ್ಗಳಿಗೆ ಮತ್ತು ಅವರ ಬಾಯ್ ಫ್ರೆಂಡ್ ಇದ್ದ ಹುಡುಗ ಅವರಿಬ್ಬರಿಗೆ ಮಧ್ಯೆ ಒಂದು ಜಗಳ ಆಗಿತ್ತು ಮುಂದೆನೆ. ಈ ಒಂದು ವಿಷಯಗಳನ್ನ ಕಲೆಕ್ಟ್ ಮಾಡಿದ್ದೀರಿ. ಮತ್ತು ಅವ್ರಿಗೆ ಹೇಗಿದ್ಲು, ಅವ್ರ ಲೈಫ್ ಯಾವ ಥರ ಇತ್ತು, ಮತ್ತು ಅವ್ರ ತಂದೆ ತಾಯಿ ಏನು ಮಾಡ್ತಾಯಿದ್ರು, ಈ ಹುಡುಗನಿಗೂ ಆ ಹುಡುಗಿಗೂ ಯಾವ ಥರ ಇದಾಯಿತು, ಪ್ರತಿಯೊಂದು ವಿಷಯನ ವೇಳೆಯಾಗಿ ಬಿಡಿಸಿದ್ದೀರಿ. ಬಟ್ ನಮ್ಮ ಒಂದು ನೇಟಿವಿಟಿ ತೊಗೊಂಡಿದ್ದೀರಿ. ಜಾಸ್ಮಿನ್ ಡಾಟ್ ಫೈ ಮೂವಿಯಲ್ಲಿ ನಾಯಕ ಪಾತ್ರ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಕ್ಯಾರೆಕ್ಟರ್ ಹೆಂಗೆ ಅಂತಂದರೆ ಒಂದು ಗುಜರಿ ಅಂಗಡಿ ಉಂಡ ಹುಡುಗ ಮತ್ತು ಅಪೋಸಿಟ್, ಐ ಮೀನ್ ನಮ್ಮ ಅಪೋಸಿಟಲ್ಲಿ ಹೀರೋಯಿನ್ ಅವ್ರ ಮನೆ ಇರುತ್ತೆ. ಸೊ ನಮ್ಮ ಮಧ್ಯ ಹೆಂಗೆ ಲವ್ ಹುಟ್ಟುತ್ತೆ, ಆ ಲವ್ ಹೇಳ್ತಂಗೆ ಹೇಳ್ಕೊಂಡು ಹೋಗುತ್ತೆ, ಅದೇ ಸಬ್ಜೆಕ್ಟ್ ಇರೋದು. ನಮ್ಮ ಸಬ್ಜೆಕ್ಟಲ್ಲಿ ಹೇಳಬೇಕಂದ್ರೆ ಜಾಸ್ಮಿನ್ ಡಾಟ್ ಫೈವ್ ಅಂದರೆ ಈಗ ಆಲ್ರೆಡಿ ಎಲ್ಲರೂ ಗೊತ್ತು ಡೈಲಿ ಗ್ಯಾಂಗ್ರೇಪಿಂದ ಇನ್ಸ್ಪೈರ್ ಆಗಿ ತೆಗಿತಾರೆ ಮೂವಿ ಅಂತ. ಸೊ
ಮೂವಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಸುಮ್ಮನೆ ಸುಮ್ಮನೆ ಸುಳ್ಳೇಳ್ಕೊಳೋದಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿದವರೆಲ್ಲ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರ, ತುಂಬ ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ಮೂವಿಯಲ್ಲಿ ವರ್ಕ್ ಮಾಡಿರೋರು ಅಲ್ಲಿ ಎಮ್ಮೆನ್ನ ನೋಡಿದ್ರಂತೆ ಮೂವಿ ಇವಾಗ ಆಲ್ರೆಡಿ ಮೀನ್ ಡಿ ಟಿ ಎಸ್ ಟೀಮ್ ಅವರು ಅಲ್ಲಿ ನೋಡೋರು ಇಲ್ಲ ಸೆನ್ಸರ್ ಅವರು ಅವರೆಲ್ಲ ಮೀನ್ ಹೊಸಬ್ರು ಥರ ಮಾಡಿ ತುಂಬ ಚೆನ್ನಾಗಿ ಬಂದಿದೆ ಪ್ರಾಜೆಕ್ಟ್ ಅಂತ ಹೇಳಿದರು. ಸೊ ತುಂಬ ನಂಬಿಕೆ ಇದೆ ಸಿನಿಮಾ ಮೇಲೆ, ಏನಕ್ಕೆ ಸಿನಿಮಾ ನನ್ನ ಲೈಫ್, ಅದಕ್ಕೋಸ್ಕರ ನಾವು ಮಾಡಿದ್ವಿ. ನಮ್ಮ ಟೀಮೇ ಹಂಗೆ ಮಾಡಿದ್ವಿ, ನಾನಾಗಲಿ ನಮ್ಮ ಡೈರೆಕ್ಟರ್ ಆಗಲಿ ನಮ್ಮ ಏನಾಗಲಿ, ಸಿನಿಮಾನೇ ನಮ್ಮ ಜೀವನ, ಇದು ಬಿಟ್ಟು ನಮ್ಗೆ ಬೇರೆ ಏನೂ ಇಲ್ಲ, ಬೇರೆ ಬರಲ್ಲ ಅನ್ನೋ ಥರ ಮಾಡಿದ್ವಿ. ಸೊ ಪ್ಲೀಸ್ ದಯವಿಟ್ಟು ಎಲ್ಲರೂ ವಾಚ್ ಮಾಡಿ. ಥ್ಯಾಂಕ್ ಯು. ನನ್ನ ಹೆಸರು ಮಾನಸ ಅಂತ, ಇದು ನನ್ನ ಮೊದಲನೇ ಮೂವಿ. ಸೊ ಈ ಮೂವಿಲಿ ನನ್ನ ಕ್ಯಾರೆಕ್ಟರ್ ಏನಂದರೆ ಒಂದು ಸೆಕೆಂಡ್ ಲೀಡ್ ಅಂತ ಹೇಳ್ಬೋದು. ಆ ಸೆಕೆಂಡ್ ಪಾತ್ರದಲ್ಲಿ ನಾನೊಬ್ಬ ಹಳ್ಳಿಯ ಕ್ಯಾರೆಕ್ಟ್ರು ಪ್ಲೇ ಮಾಡ್ತಾ ಹೋಗ್ತೀನಿ. ದ ಫಸ್ಟ್ ಮೂವಿ ಏನು ಮೊದಲನೇ ಹೀರೋಯಿನ್ ನಂತರ ನಾನು ಎರಡನೇ ಹೀರೋಗೆ ಮೊದಲನೇ ಸೆಕೆಂಡ್ ಲೀಡಾಗಿ ಅವನ ಜೀವನದಲ್ಲಿ ಏನು ಮುಂದಕ್ಕೆ ನಡೆಯುತ್ತೆ ಅನ್ನೋದು ನನ್ನ ಪಾತ್ರ ಇದರಲ್ಲಿ. ಅಂಥ ಥರ ಏನೂ ಇಲ್ಲ ಇಲ್ಲಿ. ಸೊ ಅವನ ಜೀವನದಲ್ಲಿ ಎಲ್ಲ ಮುಂಚೆನೇ ಎಲ್ಲ ಆಗೋಗಿರುತ್ತೆ. ಸೊ ಅವನ ಜೀವನದಲ್ಲಿ ತುಂಬ ನೊಂದು ಹೋಗಿರ್ತಾನೆ, ಆಮೇಲೆ ನಾನು ಅವನ ಜೀವನದಲ್ಲಿ ಬಂದು ಅವನನ್ನು ಕಂಪ್ಲೀಟ್ಲಿ ಚೇಂಜ್ ಓವರ್ ಮಾಡುವಂಥ ಪಾತ್ರ ನಂದು. ಸಾಂಗ್ಸ್ ನನಗೆ ಯಾವುದೂ ಇಲ್ಲ. ಸೊ ಒಟ್ಟು ಮೂವಿಲಿ 5 ಸಾಂಗ್ಸ್ ಏನಿದೆ, ಬಟ್ ನನಗೆ ಯಾವುದು ಸಾಂಗ್ಸ್ ಇಲ್ಲ ಈ ಮೂವಿಲಿ. ಇಲ್ಲ ಇಲ್ಲ, ಆ್ಯಕ್ಚುಲಿ ಇದು ನನ್ನ ಫಸ್ಟ್ ಮೂವಿ. ಸೆಕೆಂಡ್ ಮೂವಿ ಬಂದು ಜಾಲಿಬಾರ್ ಮತ್ತು ಪೋಲಿ ಹುಡುಗರು ಅಂತ, ಅದು ಶೂಟಿಂಗ್ ಅರ್ಧ ಆಗಿದೆ, ಇನ್ನು ಅರ್ಧ ಬ್ಯಾಲೆನ್ಸ್ ಇದೆ, ಅದು ವೇಟಿಂಗ್ ಸಾಂಗ್ ಶೂಟಿಂಗ್ ಇದೆ ಅದು. ಸೊ ಅದೇನು ಸ್ವಲ್ಪ ಸೆಕೆಂಡ್ ಶೆಡ್ಯೂಲ್ ಲೇಟಾಗಿ ಸ್ಟಾರ್ಟ್ ಆಗುತ್ತೆ, ಅದೊಂದು ಒಂದು ಸಾಂಗ್ ಶೂಟಿಂಗ್ ಬ್ಯಾಲೆನ್ಸ್ ಇದೆ ಆ ಮೂವಿಲಿ. ನನ್ನ ಹೆಸರು ನವ್ಯ ಅಂತ. ನಮಸ್ಕಾರ, ನನ್ನ ಹೆಸರು ನವ್ಯ ಅಂತ. ನಮಸ್ಕಾರ, ನನ್ನ ಹೆಸರು ನವ್ಯ ಅಂತ. ನಾನು ಇದ್ರಲ್ಲಿ ಲೀಡ್ ರೋಲ್ ಆಗಿ ಮಾಡಿದ್ದೀನಿ. ನನಗೆ ಈ ಸ್ಟೋರಿ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ಈ ಸ್ಟೋರಿ ಒಪ್ಕೊಂಡೆ. ಕೃಷ್ಣ ಸರ್ ಈ ಥರ ಒಂದು ಕ್ಯಾರೆಕ್ಟರ್ ಇದೆ ಮಾಡ್ತೀರಾ ಅಂತ ಕೇಳಿದ್ರು. ಅಂದರೆ ಇದೊಂದು ಹೆಣ್ಣಿನ ಬಗ್ಗೆ ಇರೋ ಸ್ಟೋರಿ, ಇದೊಂದು ಹೆಣ್ಣಿನ ಬಗ್ಗೆ ಇರೋ ಕತೆ. ನಂಗೆ ತುಂಬಾ ಇಷ್ಟ ಆಯಿತು, ಯಾಕೆಂದರೆ ಒಂದು ಹೆಣ್ಣು ಅತ್ಯಾಚಾರಕ್ಕೊಳಗಾದರೆ ಅವಳು ಯಾವ ರೀತಿ ನೋವು ಅನುಭವಿಸ್ತಾಳೆ ಅನ್ನೋದು ನಮ್ಮ ಚಿತ್ರದಲ್ಲಿ ನಾವು ತೋರಿಸಿದ್ದೀವಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಇದೇ 4 ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಮಿಸ್ ಮಾಡೋದೆ, ನಮ್ಮ ಮೂವಿ ನೋಡಬೇಕು. ಈ ಸಿನಿಮಾದಲ್ಲಿ ಬಂದು 4 ಸಾಂಗ್ಸ್ ಇದೆ, ತುಂಬಾ ಚೆನ್ನಾಗಿ ಬಂದಿದೆ ಸಾಂಗ್ಸ್. ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಒಳ್ಳೊಳ್ಳೆ ಸಾಂಗ್ಸ್ ಕೊಟ್ಟಿದ್ದಾರೆ. ಈಗಾಗಲೇ ಟಿ ವಿನಲ್ಲಿ ಟೆಲಿಕಾಸ್ಟ್ ಆಗ್ತಾ ಇದೆ ಮೂವೀಸ್ ಸಾಂಗ್ಸ್. ಅದು ಮೂವಿ ನೋಡಬೇಕು, ಮೂವಿ ನೋಡಿದ್ರೇ ಗೊತ್ತಾಗುತ್ತೆ. Thank you.